ವಾಟರ್ಫಾಲ್ಸ್ ಹೊಂಟೀವಿ. ಸೊ ಆ್ಯಕ್ಚುಲಿ ಇಲ್ಲಿ ನೆಟ್ವರ್ಕನೇ ಇಲ್ಲ. ಸೊ ನೆಟ್ವರ್ಕ್ ಇಲ್ಲದ ಕಾರಣಕ್ಕಾಗಿ ನಾವು ಕರೆಕ್ಟಾಗಿ ಮ್ಯಾಪ್ ಹಾಕೋಕ್ಕಾಗಂತಿಲ್ಲ. ಸೊ ಭಾಳ ಡಿಸ್ಟರ್ಬೆನ್ಸ್ ಆತ. ಸೊ ಯಾರಾದರೂ ನೆಕ್ಸ್ಟ್ ಟೈಮ್ ಬರೋರಿದ್ರೆ ಅವನ್ನ ಮ್ಯಾಪ್ನ ಡೌನ್ಲೋಡ್ ಮಾಡ್ತೀವಿ. ಸೊ ಯೂಸ್ ಆಕೈತಿ ನಿಮ್ಗೆ. ಬಟ್ ಇದು ಅಷ್ಟು ಸರಿಯಾಗಿ ತೋರಿಸಂತಿಲ್ಲ. ಸೊ ಈಗ ಬಾಬಾ ವಾಟರ್ಫಾಲ್ಸಿಗೆ ಹೊಂಟಿವಂತ. ಸೊ ಇದೇ ಬಾಬಾ ವಾಟರ್ಫಾಲ್ಸ್ ಹೋಗೋ ರೋಡ್. ಸೊ ನಿಮ್ಗೆ ರೈಟ್ ಅಂಬೋಲಿಂದ ನೀವು ಬರಬೇಕಾದ್ರೆ ರೈಟ್ ಸೈಡಿಗೆ ಒಂದು ಡೌನ್ ರೋಡ್ ಹೋಗ್ತೈತಿ. ಬಾಬಾ ವಾಟರ್ಫಾಲ್ಸಿಗೆ ಹೋಗೋಣಂತ. ವೇಟ್ ಮಾಡಿರಿ, ಸ್ಟೇ ಟ್ಯೂನ್ ಆಗಿ ಗೋಪುರದಾಗ ಸಿಗ್ತೀನಂತ. ಸೊ ಅಲ್ಲಿ ಒಬ್ಬರನ್ನ ಪೊಲೀಸರನ್ನ ಕೇಳಿದ್ವಿ. ಸೊ ಅವರ ಇಲ್ಲಿಂದ 18 ಕಿಲೋಮೀಟ್ರ್ ಐತೆ ಅಂತ ಹೇಳಿದ್ದಾರೆ. ಸೊ ರೋಡ್ ಕಂಡೀಷನ್ ಏನೋ ಓಕೆ ಐತಿ ಸದ್ಯಕ್ಕೆ. ರೋಡ್ ಕಂಡೀಷನ್ ಪ್ರಾಬ್ಲಮ್ ಇಲ್ಲ. ಮುಂದೆ ಹೆಂಗೋ ಗೊತ್ತಿಲ್ಲ, ಬಟ್ ಹೊಂಟೀವಿ ಹಂಗೆ. ಸೊ ಯಾರೋ ಮಿನಿಸ್ಟ್ರ್ ಬಂದಾರಂತ. ಸೊ ಅದಕ್ಕೆ ಭಾಳ ಮಂದಿ ಪೊಲೀಸರು ಕಾವಲ ಅದಾರ. ಇಲ್ಲ ಅಂದರೆ ಇಷ್ಟು ಪೊಲೀಸರು ಇಲ್ಲಿ ಇರಂಗಿಲ್ಲ. ರೋಡ್ ಅಂತೂ ಕಾಣಿಸಂತಿಲ್ಲ. ಸೊ ವೈಸರ್ ಹಾಕಿದ್ರೆ ರೋಡ ಕಾಣಂತಿಲ್ಲ. ಸೊ ಕೇರ್ಫುಲ್ಲಾಗಿ ಸ್ಲೋ ಆಗಿ ಹೊಂಟೀವಿ. ಅಪೋಸಿಟ್ ಬಂದವ್ರು. ಬಟ್ ಇದ್ರೊಳಗೆ ನಾವು ಸ್ಪೀಡ್ ಹೊಡೆದ್ರೆ ಡೆಫಿನೆಟ್ಲಿ ಬೀಳ್ತೀವಿ. ಸೊ ಇದು ಬಂದು ರೋಡ್ ಬಂದುಬಿಟ್ಟು ಡಾರ್ಕ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ, ಡಾರ್ಕ್ ಫಾರೆಸ್ಟ್ ಏರಿಯಾ ರೋಡ್ ಇದೆ. ಸೊ ಇದು ಡೈರೆಕ್ಟ್ ನಿಮ್ಗೆ ಬಾಬಾ ಫಾಲ್ಸ್ಗೆ ಹೋಗ್ತೈತಿ. ನೋಡ್ರಿ ಬೆಳಗ್ಗಿಂದ ಫಾಗ್ ಬಿದ್ದಿಲ್ಲ. ಸೊ ಈಗ ಫಾಗ್ ವಿತ್ ರೇನ್. ಸೊ ಎಷ್ಟು ಮಜಾ ಅಲ್ಲ ಇದ್ರೊಳಗೆ ಬೈಕ್ ರೈಡ್ ಮಾಡೋದು. ಒಂಥರ ಮನಸ್ಸಿಗೆ ಭಾಳ ಖುಷಿ ತರ್ತೈತಿ. ಸೊ ನೋಡ್ಬೋದು ನೀವು, ಎಕ್ಸ್ಟ್ರೀಮ್ ಫಾಗ್ ಬಂದೈತಿ. ಈಗ ಮಾರ್ನಿಂಗ್ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಆದ್ರೆ ಈಗ ಫಾಗ್ ಬಂದೈತಿ. ಸೊ ಇದೇ ಮಾರ್ನಿಂಗ್ ಇದ್ದಿತ್ತಂದ್ರೆ ಎಷ್ಟು ಮಜಾ ಆಗ್ತಿತ್ತು. ಸೊ ವ್ಯೂ ನೋಡ್ರಿ ಎಷ್ಟು ಮಸ್ತ್ ಐತಿ. ಆ್ಯಕ್ಚುಲಿ ಇಷ್ಟು ಬಿಸಿಲು ಇರೋಂಗಿಲ್ಲ ನಾರ್ಮಲ್ ಡೇಸ್ ಒಳಗೆ. ರೈನಿ ಸೀಸನ್ ಒಳಗೆ ಫುಲ್ಲು ಫಾಗ್ ಇರ್ತೈತಿ ಇಲ್ಲಿ. ಬಟ್ ಈಗ ಮಳೆ ಕಡಿಮೆ ಇರೋದ್ರಿಂದ ಕ್ಲೀನ್ ಆ್ಯಂಡ್ ಕ್ಲಿಯರ್ ಕಾಣಿಸ್ಕೊಂತೈತಿ ನಿಮ್ಗೆ. ಹಂಗೆ ಹೊಂಟೀವಿ. ಇನ್ನೂ ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಐತಿ. ನಾವು ಬೆಳಗ್ಗೆ ಮಳೆ ಇರ್ತೈತೆ ಅಂತ ಅಂದ್ಕೊಂಡು ಬಂದಿದ್ವಿ, ಬಟ್ ಮಳೆ ಇಲ್ಲ, ಬಿಸಿಲು ಐತಿ. ಸೊ ಇಲ್ಲಿ ಊರುಗಳು ನೋಡ್ರಿ ಎಷ್ಟು ಮಸ್ತ್ ಅದಾವೆ. ಸೊ ಮಸ್ತ್ ಗ್ರೀನರಿ ಆ ಕಡೆ ಈ ಕಡೆ ರೋಡ್. ಬಟ್ ರೋಡ್ ಅಷ್ಟು ಚಲೋ ಇಲ್ಲ. ಐಫೋನಲ್ಲಿ ಸೊ ವ್ಯೂ ನೋಡ್ರಿ ಆಲ್ಮೋಸ್ಟ್ ಬಾಬಾ ಫಾಲ್ಸ್ ನಿಯರ್ ಬಂದಿವಿ ಅನ್ನಿಸ್ತೈತಿ. ಪೂರ್ತಿ ಡೌನಲ್ಲಿ ಐತಿ. ಎಸ್ ಇದು ಐ ಥಿಂಕ್ ಬಾಬಾ ವಾಟರ್ಫಾಲ್ಸ್. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ, ಬಟ್ ಅದು ಹಂಗೆ ನೆನಪಿಲ್ಲ. ಇವಾಗ ನೆನಪಾಗತೈತಿ. ಐ ಥಿಂಕ್ ಇಲ್ಲಿ ಟಿಕೆಟ್ ಇರಬೇಕು.
ಇಳಿಯಪ್ಪ ಯಾಪ್ ಇಲ್ಲ. ಐ ಥಿಂಕ್ ಬಂದ್ವಿ. ಅಪ್ಡೇಟ್ ಕೊಡ್ತೀನಂತ, ಸ್ಟೇ ಟ್ಯೂನ್ ಆಗಿರಿ. ದಡಕಿಗೆ ಸೊ ಹೆವಿ ಎಂಟ್ರಿ ಐತಿ ಇಲ್ಲಿ. ಪರ್ ಪರ್ಸನ್ಗೆ 50 ರೂಪಾಯಿ ಐತಿ. ಲಾಸ್ಟ್ ಟೈಮ್ ಬಂದಾಗೂ ಅಷ್ಟೇ ಇತ್ತು. ಬಟ್ ನಮ್ಮ ಹುಡುಗರೆಲ್ಲ ನ್ಯಾಚುರಲ್ ಆಗಿ ಬಿಡೋದನ್ನು ಯಾಕೆ ರೊಕ್ಕ ಕೊಡ್ಬೇಕಂತ ಹೋಗಿದ್ವಿ. ಬಟ್ ಈ ಟೈಮ್ ಅದನ್ನು ನೋಡ್ಬೇಕಂತ ಬಂದೀವಿ. ಸೊ 50 ರೂಪಾಯಿ ಆದರೂ ಕೊಡ್ಬೇಕು, 100 ಆದರೂ ಕೊಡ್ಬೇಕು. ಸೊ ಹೊಂಟಿವಂತೀಗ. ಸೊ 1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ಐತಿ ಅದ ಫಾಲ್ಸ. ಸೊ ಆ್ಯಕ್ಚುಲಿ ನಡ್ಕೊತ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಆಗಲ್ಲ. ಯಾಕಂದ್ರೆ ಆಲ್ರೆಡಿ ಭಾಳ ಅಂದ್ರೆ ಭಾಳ ಟೈರ್ಡ್ ಆಗಿದ್ದೀವಿ. ಸೊ ಇನ್ನು ಮತ್ತು 1 ಕಿಲೋಮೀಟ್ರ್ ನಡೆದ ಕಷ್ಟ ಭಾಳ ಆಕಿತ್ತು. ಸೊ ನೋಡ್ರಿ ರೋಡ್ ಕಂಡೀಷನ್ ಹೆಂಗೈತಿ. ಬಾಬಾ ಫಾಲ್ಸ್ ರೋಡ್ ಕಂಡೀಷನ್ ಫುಲ್ ಆಫ್ ರೋಡ್ ಐತಿ. ಫುಲ್ ದೊಡ್ಡ ದೊಡ್ಡ ಕಲ್ಲದಾವ. ಸೊ ಆಲ್ಮೋಸ್ಟ್ ಬಂದೀವಿ. 1.5 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಐತಿ ಇಲ್ಲಿಂದ. ಸುಮ್ಮನೆ ಯಾಕೆ ರಿಸ್ಕ್ ಅಂತೇಳಿ ಬೈಕ್ ತೊಗೊಲಿಲ್ಲ. ಬೈಕ್ ಅಲ್ಲೇ ಸ್ಟಾಪ್ ಮಾಡಿದ್ವಿ. ಸೊ ವಾಕೇಬಲ್ ಹೊಂಟಿವಿ ಅಂತ. ಸೊ ನೋಡಿರಿ ಫಾಲ್ಸ್ ಕಡೆ ಹೋಗ್ತೀವಿ. ಫಾಲ್ಸ್ ತೋರಿಸ್ತೀನಿ ನಿಮಗೆ. ಸೊ ಇದು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಭಾಳ ಅಂದ್ರೆ ಭಾಳ ಕೆಟ್ಟ ಬಿಸಿಲೈತಿ. ಎಷ್ಟು ನೀರು ಕುಡಿದ್ರೂ ಸಾಲ ಅಂತಿಲ್ಲ. ಸೊ ಭಾಳ ಜನ ಐತಿ. ಯಾಕಂದರೆ ಇವತ್ತು ಸಂಡೇ ಐತಿ. ಭಾಳ ಸಿಕ್ಕಾಪಟ್ಟೆ ಜನ ಬಂದೈತಿ. ಸೊ ಹೊಂಟಿವಿ ಹಂಗೆ ನಾವು ತೋರಿಸ್ತೀವಿ. ಒಂದು ಫಾಲ್ಸ್ ಕಡೆ ಹೋಗಿ ನಿನಗೆ ನೀವು ಹೋಗಿ ತೋರಿಸ್ತೀವಿ. ಸೊ ವೇಟ್ ಮಾಡಿರಿ. ಹಿಂಗಿರ್ಬೇಕು ನಮಗೆ ಜಾಕ ಮಾಡುವಂಗೆ ಕೆಳಗೆ. वर्किंगसाठी ते असतं. आमची एक सोमीला आत नडी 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 नडी
ಮಾಯ ಜಾರ್ತೈತೆ ಅಲ್ಲೇ. ಸೊ ಸ್ಮಾಲ್ ಟ್ರೆಕ್ಕಿಂಗ್ ಐತಿ. ಸೊ ಮೇಲ್ಗಡೆಯಿಂದ ಸೊ ಅಲ್ಲಿ ಫಾಲ್ಸ್ ಐತಿ, ಮೇನ್ ಫಾಲ್ಸ್. ಸೊ ಇಲ್ಲಿಂದ ಬಂದು ನಾವು ಸೊ ಇಲ್ಲಿ ಬಂದ್ವಿ. ಈ ಕಡೆಯಿಂದ ಸ್ಮಾಲ್ ಟ್ರೆಕ್ಕಿಂಗ್ ಐತಿ. ಸಾವಕಾಶ ಹೋಗ್ರು. ಇಲ್ಲಿ ಹೋಗೋರು ಸ್ವಲ್ಪ ಹುಷಾರಾಗಿ ಹೋಗ್ರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸ್ಲಿಪ್ಪರಿ ಐತಿ. ನೋಡ್ಬೋದು ನೀವೆಲ್ಲ ಫುಲ್ ಅಂದ್ರೆ ಫುಲ್ ಜಳಕ ಮಾಡೋ ಅಂತಾರೆ. ಸೊ ಕ್ಲಿಯರಾಗಿ ಪೂರ್ತಿ ಫಾಲ್ಸ್ ಕೆಳಗದಾರ. ಎಷ್ಟು ಲಾಂಗ್ ಫಾಲ್ಸ್ ಐತೆ ನೋಡ್ಬೋದು. ಸೊ ಹೋಗೋಣ ಕೆಳಗೀಗ ನಾವು ಟ್ರೈ ಮಾಡ್ತೀವಿ ಫಾಲ್ಸ್ ಕೆಳಗಡೆ ನಿಲ್ಲಕ್ಕೆ. ನಡಿ ಮುಂದೆ ನಡಿ. ಆಲ್ಮೋಸ್ಟ್ 2 o'clock ಆಗೈತಿ. ಇನ್ನೂ ಇಲ್ಲೇ ಅದೀವಿ ಬಾಬಾ ಫಾಲ್ಸ್ ಒಳಗೆ. ಸೊ ನೀವು ನೋಡ್ಬೋದಾ, ಸೊ ವ್ಯೂ ನೋಡ್ಬೋದಾ ಎಷ್ಟು ಮಸ್ತ್ ಐತಿ ವ್ಯೂ. ಸೊ ಆ್ಯಕ್ಚುಲಿ ನಾವು ಬಂದಿರೋದು ಅಲ್ಲಿಂದ ನಿಮಗೆ ವೈಟಾಗಿ ಗಾಡಿ ಕಾಣಿಸ್ತದೆ ಅಂದ್ಕೊತೀನಿ. ಸೊ ಇಲ್ಲಿ ಕಾಣಿಸ್ತದೆ ಅಂದ್ಕೊತೀನಿ ಗಾಡಿ. ಸೊ ಇಲ್ಲಿಂದ ನೀವು ಹಿಂಗೆ ಬರ್ಬೇಕು. ಹಿಂಗೆ ಬಂದ ಸೊ ನಿಮಗೆ ಬೈಕ್ ಇಲ್ಲಿವರೆಗೂ ಬರ್ತೈತಿ. ಬಟ್ ಅಷ್ಟು ಬೈಕ್ ಭಾಳ ಆಫ್ ರೋಡ್ ಐತಿ. ಅಷ್ಟು ಬೈಕ್ ಬರೋಕೆ ಆಗೋದಿಲ್ಲ. ಸೊ ಟ್ರೈ ಮಾಡ್ಬೋದು, ಬರೋರು ಹತ್ತಿದ್ರೆ ಬರ್ಬೋದು. ರಿಸ್ಕ್ ತೊಗೊಂಡು ಬರೋರಿದ್ರೆ ಬರೋಕ್ಕೆ ಹೋಗೋಂಗಿಲ್ಲ. ಸೊ ಬರ್ಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ನಾವು ಆಲ್ರೆಡಿ ಈಗ ಅಪೋಸಿಟ್ ಬಾಬಾ ಫಾಲ್ಸಿಗೆ ಅದೀನಿ. ಸೊ ನಿಯರಾಗಿ ನೀವು ಬಾಬಾ ಫಾಲ್ಸ್ ನೋಡ್ತೀನಿ. ಸೊ ಇಲ್ಲಿ ಬರ್ಬೋದು ನೀವು. ಇಲ್ಲಿಂದ ಇಲ್ಲಿ ಮ್ಯಾಲೊಂದು ವೇ ಐತಿ. ಸೊ ಇಲ್ಲಿ ಹೋಗ್ಬೋದು. ಇಲ್ಲಿ ನೀವು ಅಂದರೆ ಫಾಲ್ಸ್ ಆ ಕಡೆ ಬರ್ತೀವಿ ನೀವಿಂದ. ಫಾಲ್ಸ್ ನಾನು ಅಪೋಸಿಟ್ ಅದೀನಿ. ಸೊ ನೋಡ್ಬೋದು ನೀವು ಎಷ್ಟಕ್ಕೊಂದು ಜನ ಇಲ್ಲಿ ಇದನ್ನು ಮಾಡೋ ಅಂತಾರೆ. ಸೊ ಹೆಲ್ಮೆಟೆಲ್ಲ ಐತಿ. ಸೊ ನೋಡ್ಬೋದಾ, ಯಾಕಂದ್ರೆ ಇವತ್ತು ಸಂಡೇ ಫುಲ್ ಜನ ಇರ್ತಾರೆ. ಬಸ್ ಈಗ ನಾವು ಬಾಬಾ ಫಾಲ್ಸ್ ತೆಗೆದು ಇದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ನಾವು ಕವಳೆ ಸೆಟ್ ಪಾಯಿಂಟ್ಗೆ ಹೋಗ್ಬೇಕಂತ ನಮ್ಮ ಪ್ಲ್ಯಾನ್ ಐತಿ. ಸೊ ನೋಡೋಣ ಅಂತ ಆಲ್ರೆಡಿ 2 o'clock ಆಗೈತಿ. ಟೈಮ್ ಸಿಗ್ತೈತೆ ಅನ್ಕೊತೀನಿ. ಸೊ ಹೋಗೋಣಂತ. ಸೊ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ. ನೋಡ್ಬೋದಾ ಫಾಲ್ಸ್.